नमस्कार वीक्षकरे रिव्यू चानल गे स्वागत नानु सौख्य गांवकर डीके हेज्जेगळन्न तुंबा सूक्ष्मवागि गमनिस्तार सिद्दरामय्यनवरु होस दाळ उरुळिसिद्दारे तन्न आप्तर मूलक तन्न प्रबल अस्त्रवन्ने कै तप्पिसोदिक्के नोड्ता इरुवंत डीकेय तंत्रक्के सिद्दरामय्यनवर प्रतितंत्र इदु अष्टक्कू जमीर मत्तु सीएम इब्राहिम अवर भेटिय रहस्याने बेरे एनिदु सिद्दु समीकरण वेरी इंटरेस्टिंग माहितियोंदन्न शेर माडोदिक्के नानु निम्मुंदे ಬನ್ನಿ ಮಿಸ್ ಮಾಡದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಡಿ ಕೆ ಶಿವಕುಮಾರ್ ಅವರು ಪಕ್ಷದಲ್ಲಿ ನಾಯಕತ್ವಕ್ಕಾಗಿ ಪ್ರಬಲ ಪೈಪೋಟಿ ಕೊಡ್ತಾ ಇದ್ದಾರೆ. ಅದಕ್ಕೆ ಅವರ ಟಾರ್ಗೆಟ್ ಏನು? ಸಿದ್ದರಾಮಯ್ಯನವರ ಬೆನ್ನಿಗೆ ಯಾವ ಬಲ ಇದೆಯೋ, ಯಾವ ಆಧಾರದ ಮೇಲೆ ಪಕ್ಷದಲ್ಲಿ ವರ್ಚಸ್ವಿ ನಾಯಕರಾಗಿ ಸಿದ್ದರಾಮಯ್ಯ ಬೆಳೆದಿದ್ದಾರೋ ಆ ಎಲ್ಲ ಶಕ್ತಿಗಳು ತನ್ನ ಕಡೆ ವಾಲಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಅವರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಅಹಿಂದ ಅಲ್ಪಸಂಖ್ಯಾತರು ಅಂತ ಬಂದರೆ ಸಿದ್ದರಾಮಯ್ಯನವರನ್ನ ಸರ್ವೋಚ್ಚ ನಾಯಕನಾಗಿ ಗೌರವಿಸ್ತಾರೆ. ಆ ಸಮುದಾಯದ ಹಲವು ಪ್ರಭಾವಿ ನಾಯಕರು, ಮುಸಲ್ಮಾನ್ ನಾಯಕರು ಸಿದ್ದರಾಮಯ್ಯನವರ ಜೊತೆಗಿದ್ದಾರೆ. ಆದರೆ ನಿಧಾನಕ್ಕೆ ಡಿ ಕೆ ಶಿವಕುಮಾರ್ ಹೇಗೆ ತನ್ನ ಬಲವನ್ನು ವೃದ್ಧಿಸಿಕೊಳ್ತಿದ್ದಾರೆ ಅನ್ನೋ ಇತ್ತೀಚೆಗಿನ ಬೆಳವಣಿಗೆಗಳನ್ನು ನೋಡಬಹುದು. ಅಲ್ಪಸಂಖ್ಯಾತ ಸಮುದಾಯದ ನಾಯಕರನ್ನ ಸೆಳೆಯುವಂತಹ ಪ್ರಯತ್ನ ಡಿ ಕೆ ಕಡೆಯಿಂದ ನಡೀತಾ ಇದೆ. ಅದು ಜಮೀರ್ ಅವ್ರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಿರಬಹುದು. ಐ ಟಿ ರೇಡ್ ಆದಾಗ ಆ ಟೈಮಲ್ಲಿ ಡಿ ಕೆ ಕ್ಯಾಂಪ್ಗೆ ಹೋಗಿಬಿಟ್ರ ಜಮೀರ್ ಅನ್ನೋ ಮಟ್ಟಿಗೆ ಒಂದಿಷ್ಟು ಚರ್ಚೆಯಾಗಿತ್ತು. ಹಾಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಡಿ ಕೆ ಪರವಾಗಿ ಸದಾ ನಿಲ್ಲುವಂತಹ ಸುರ್ಜೇವಾಲಾ ಅವರು ಜಮೀರ್ ಬೆನ್ನು ತಟ್ಟಿದ್ದು, ಹೀರೋ ಅಂತ ಹೊಗಳಿದ್ದು, ಜಮೀರ್ ಹೋಗಿ ದೆಹಲಿಯಲ್ಲಿ ಸುರ್ಜೇವಾಲಾ ಅವ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದು, ಇದೆಲ್ಲವೂ ಕೂಡ ಪಕ್ಷದಲ್ಲಿ ಒಂದಿಷ್ಟು ಚರ್ಚೆಗೆ ಕಾರಣವಾಗಿತ್ತು. ನಿಧಾನಕ್ಕೆ ಡಿ ಕೆ ಶಿವಕುಮಾರ್ ಅವರು ಜಮೀರ್ ಅವರನ್ನು ಅವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರಗಳೆಲ್ಲ ಸದ್ದು ಮಾಡಿತ್ತು. ಹಾಗೆ ಸಿ ಎಂ ಇಬ್ರಾಹಿಂ ಅವರು ಜೆ ಡಿ ಎಸ್ಗೆ ಹೋಗದಂತೆ ತಡೆಯುವ ಪ್ರಯತ್ನ ಡಿ ಕೆ ಕಡೆಯಿಂದನೂ ಆಯಿತು. ಒಂದು ಕಡೆ ಸಿದ್ದರಾಮಯ್ಯನವರು ಸಂಧಾನ ಮಾಡಿದ್ರೆ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ಅಷ್ಟೇ ಪ್ರಯತ್ನ ಮಾಡಿದ್ರು ಅವ್ರನ್ನ ಉಳಿಸ್ಕೊಳ್ಳೋದಿಕ್ಕೆ ಅನ್ನೋದು ನಮ್ಮ ಕಣ್ಮುಂದಿರುವಂಥ ವಿಚಾರ. ಸೊ ಇದೆಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಅಲ್ಪಸಂಖ್ಯಾತರ ನಾಯಕನಾಗಿ ಸಿದ್ದರಾಮಯ್ಯನವರು ಮಾತ್ರ ಯಾಕೆ ಉಳ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ಡಿ ಕೆ ಕಡೆಯಿಂದ ಶುರುವಾಗಿದೆ. ಮೈಸೂರು ಭಾಗದಲ್ಲಿ ತನ್ವೀರ್ ಸೇಠ್ ಅವರು ಡಿ ಕೆಗೆ ಬಲವಾಗಿದ್ದಾರೆ. ಆ ಭಾಗದಲ್ಲಿ ಯಾವ ರೀತಿ ಜಟಾಪಟಿ ನಡೆದಿದೆ ಮೇಯರ್ ಚುನಾವಣೆ ಟೈಮಲ್ಲಿ ಇರೋದು ನಮ್ಗೆ ನೆನಪಿರೋ ವಿಚಾರನೇ. ಸಿದ್ದರಾಮಯ್ಯನವರನ್ನ ವಿರೋಧಿಸ್ತಾರೆ ತನ್ವೀರ್ ಸೇಠ್ ಅವರು. ಅಲ್ಲಿ ಡಿ ಕೆಗೆ ಒಂದು ಬಲ ಇದೆ. ಈ ಕಡೆ ಧಾರವಾಡದಲ್ಲಿ ಸಲೀಂ ಅವರನ್ನ ಬೆಳೆಸ್ತಾ ಇದ್ದಾರೆ. ಈಗ ಪರಿಷತ್ ಆಯ್ಕೆ ಆಗಿದ್ದು ಆಯ್ತು. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಕೂಡ ಆಗಿರುವ ಸಲೀಂ ಈಗ ಕಾಂಗ್ರೆಸ್ನಲ್ಲಿ ಭರವಸೆ ನಾಯಕನಾಗಿ ಆ ಭಾಗದಲ್ಲಿ ಬೆಳೀತಾ ಇದ್ದಾರೆ. ಈ ಮೂಲಕ ಒಂದು ವಿಚಾರ ಅಂತೂ ಸ್ಪಷ್ಟ ಆಗುತ್ತೆ, ಡಿ ಕೆ ಶಿವಕುಮಾರ್ ಅಲ್ಪಸಂಖ್ಯಾತ ಹೊಸ ನಾಯಕರನ್ನು ಬೆಳೆಸ್ತಾ ಇದ್ದಾರೆ, ಇರುವಂಥ ನಾಯಕರನ್ನು ವಿಶ್ವಾಸಕ್ಕೆ ತಗೊಳ್ತಿದ್ದಾರೆ. ಈ ಮೂಲಕ ಮುಸಲ್ಮಾನರು ಅಂದರೆ ಬರೀ ಸಿದ್ದರಾಮಯ್ಯನವರು ಮಾತ್ರ ಯಾಕೆ ನಾಯಕರಾಗಿ ಕಾಣಬೇಕು, ಆ ಸಮುದಾಯಕ್ಕೆ ತಾನೂ ಅವರನ್ನು ವಿಶ್ವಾಸಕ್ಕೆ ತಗೊಳ್ಬಲ್ಲೆ ಅನ್ನುವಂಥ ಪ್ರಯತ್ನ ಅಂತೂ ಶುರುವಾಗಿದೆ. ಈ ಹೆಜ್ಜೆಗಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಿರುವಂಥ ಸಿದ್ದರಾಮಯ್ಯನವರು ಈಗ ಹೊಸ ದಾಳ ಉರುಳಿಸಿದ್ದಾರೆ. ಡಿ ಕೆಯ ಈ ಪ್ಲ್ಯಾನ್ಗೆ, ಪ್ರಯತ್ನಕ್ಕೆ ತನ್ನ ಆಪ್ತರ ಕಚ್ಚಾಟವೇ ಈಸಿಯಾಗಿ ದಾರಿ ಮಾಡಿಕೊಡಬಾರ್ದು ಅಂತ ಜಮೀರ್ ಅವರ ಕಾರಣದಿಂದಾಗಿ, ಜಮೀರ್ ಅವರ ವೇಗದ ಬೆಳವಣಿಗೆಯಿಂದಾಗಿ ಪಕ್ಷದಲ್ಲಿರುವಂಥ ಬೇರೆ ಮುಸಲ್ಮಾನ್ ನಾಯಕರು ಸ್ವಲ್ಪ ಮುನಿಸಿಕೊಂಡಿದ್ರು. ದೆಹಲಿಗೆ ಹೋಗೋದು, ಸಿದ್ದರಾಮಯ್ಯನವರ ಜೊತೆಗೆ ಓಡಾಡೋದು, ಇತ್ತೀಚೆಗೆ ಅವ್ರಿಗೆ ಸಿಕ್ಕಂತಹ ಪ್ರಾಧಾನ್ಯತೆ ಎಲ್ಲವೂ ಕೂಡ ಕಣ್ಣು ಕೆಂಪು ಮಾಡಿತ್ತು ಬೇರೆ ಮುಸಲ್ಮಾನ್ ನಾಯಕರಿಗೆ. ಹಾಗಾಗಿ ಸಿ ಎಂ ಇಬ್ರಾಹಿಂ ಅವರು ಕೂಡ ಪಕ್ಷ ಬಿಡ್ತಾರೆ, ಜೆ ಡಿ ಎಸ್ಗೆ ಹೋಗ್ತಾರೆ, ಜಮೀರ್ ಅವರೇ ಇದಕ್ಕೆ ಕಾರಣ ಅನ್ನುವಂಥ ಸುದ್ದಿಗಳೆಲ್ಲ ಓಡಾಡಿತ್ತು. ಈಗ ಜಮೀರ್ ಅವರು ಸಿ ಎಂ ಇಬ್ರಾಹಿಂ ಅವರನ್ನು ಹೋಗಿ ಭೇಟಿಯಾಗಿರೋದು, ರಾಜ್ಯದ ರಾಜಕೀಯ ವಿದ್ಯಮಾನದ ಬಗ್ಗೆ ಚರ್ಚೆ ಮಾಡಿರೋದು, ಮತ್ತು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕನಾಗಬೇಕು ಇಬ್ರಾಹಿಂ ಅವರು ಅನ್ನೋ ನಿಟ್ಟಿನಲ್ಲಿ ನಾನು ಕೂಡ ದೆಹಲಿ ಮಟ್ಟದಲ್ಲಿ ಪ್ರಯತ್ನ ಮಾಡ್ತೀನಿ, ಮನವಿ ಮಾಡ್ತೀನಿ ಹೈಕಮಾಂಡ್ಗೆ ಅಂತ ಅವರು ಮಾತಾಡಿರೋದು, ಇದೆಲ್ಲ ನೋಡಿದ್ರೆ ಸಿದ್ದರಾಮಯ್ಯನವರು ತನ್ನ ಆಪ್ತರಿಗೆ ಒಗ್ಗಟ್ಟಿನ ಮಂತ್ರ ಬೋಧಿಸ್ತಾ ಇದ್ದಾರೆ ಅನ್ನೋದು ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸಿ ಎಂ ಇಬ್ರಾಹಿಂ ಅವರು ಸುದೀರ್ಘ ಸ್ನೇಹ ಹೊಂದಿರೋರು ಸಿದ್ದರಾಮಯ್ಯನವರ ಜೊತೆಗೆ, ಮಧ್ಯೆ ಒಂದಿಷ್ಟು ಇರುಸು ಮುರುಸು ಆಗಿತ್ತು. ಮತ್ತೊಂದು ಕಡೆ ಜಮೀರ್ ಅವರಂತೂ ಬಲಗೈ ಬಂಟನಂತೆ ಓಡಾಡ್ತಿರೋರು, ಇವರಿಬ್ಬರೇ ಕಿತ್ತಾಡ್ಕೊಂಡು ಬಿಟ್ರೆ, ಇವರಿಬ್ಬರ ಮಧ್ಯೆ ಬಿರುಕು ಬಂದುಬಿಟ್ರೆ ಸಮುದಾಯದಲ್ಲಿ ತಪ್ಪು ಸಂದೇಶ ರವಾನೆಯಾಗುತ್ತೆ, ಮೂರನೇವರ ಎಂಟ್ರಿಗೆ ಅದು ದಾರಿಯಾಗುತ್ತೆ ಅನ್ನೋದನ್ನು ಅರ್ಥ ಮಾಡಿಸಿ ಈ ಭೇಟಿಗೆ ಕಾರಣ ಆದ್ರ ಸಿದ್ದರಾಮಯ್ಯನವರು ಅನ್ನುವಂಥ ವಿಚಾರ ಇಲ್ಲಿ ಸದ್ದು ಮಾಡ್ತಾ ಇರೋದು. ಯಾಕಂದರೆ ಪರಿಷತ್ತಲ್ಲಿ ಅವರು ಪ್ರತಿಪಕ್ಷ ನಾಯಕ ಆದರೆ ಜಮೀರ್ ಅವರು ಕಳ್ಕೊಳ್ಳೋದು ಏನೂ ಇಲ್ಲ. ಜಮೀರ್ ಅವ್ರಿಗೂ ವಿಧಾನಸಭೆಯಲ್ಲಿ ಆಯ್ಕೆಯಾಗಿ ಹೋಗಿ ನಾಳೆ ಅವ್ರಿಗೆ ಸಚಿವ ಸ್ಥಾನ ಅದು ಇದು ಅಂತ ಸಿಗೋದಿಕ್ಕೆ ಇಬ್ರಾಹಿಂ ಏನು ಅಡ್ಡಗಾಲು ಹಾಕೋ ಥರ ಕಾಣಿಸಲ್ಲ. ಸೊ ನೀವಿಬ್ರು ಒಂದಾಗಿದ್ದರೆ ಮತ್ತೊಬ್ಬರು ಬಂದು ನಿಮ್ಮ ಸಮುದಾಯದವರು ಪೈಪೋಟಿ ಕೊಡೋ ತಪ್ಪತ್ತೆ ಅನ್ನೋದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ. ಸೊ ತನ್ನ ಆಪ್ತರಿಗೂ ತೊಂದರೆಯಾಗದಂತೆ ತನಗೂ ಕೂಡ ಸಮಸ್ಯೆಯಾಗದಂತೆ ಹೊಸ ದಾಳ ಉರುಳಿಸಿದ್ದಾರೆ ಸಿದ್ದರಾಮಯ್ಯನವರು.
ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರವನ್ನು ಅರ್ಥ ಮಾಡಿಕೊಂಡು ಡಿ ಕೆ ಶಿ ಈಗ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ತನ್ನ ಬೆಂಬಲಿಗರ ಪಡೆ ಕಟ್ಟೋದಕ್ಕೆ ತುಂಬ ಶ್ರಮ ಹಾಕ್ತಿದ್ದಾರೆ. ಯಾಕೆಂದರೆ ಸಿದ್ದರಾಮಯ್ಯನವರ ಬೆನ್ನಿಗಿರುವಂಥ ಶಕ್ತಿ, ಶಾಸಕರ ಬಲ ತನ್ನ ಬೆನ್ನಿಗೂ ಇರಬೇಕು. ನಾಳೆ ಅಷ್ಟೇ ಶಕ್ತಿಯುತ ನಾಯಕನಾಗಿ ಪಕ್ಷದಲ್ಲಿ ತಾನೇ ಎದ್ದು ನಿಲ್ಲಬೇಕು ಅನ್ನೋ ಕಾರಣಕ್ಕೆ ಇದೆಲ್ಲವನ್ನ ಗಮನಿಸ್ತಾ ಇರೋ ಸಿದ್ದರಾಮಯ್ಯನವರು ಬಹಳ ಜಾಣ ಹೆಜ್ಜೆಗಳನ್ನ ಇರಿಸ್ತಾ ಇರೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ವೀಕ್ಷಕರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಥ್ಯಾಂಕ್ ಯು.